ಶಿವಮೊಗ್ಗದಲ್ಲಿ ಭೂಮಿ ಕಂಪಿಸಿದ ಅನುಭವ ಅಲ್ಲಿಯ ಜನರಿಗಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಶಿವಮೊಗ್ಗ ಅಂತ ಹೇಳಿದ್ರೆ ಪ್ರಮುಖವಾಗಿ ಶಿವಮೊಗ್ಗ ಅಂತ ಅಲ್ಲ, ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಪಟ್ಟಣದ ಬಳಿ ಈ ಭೂಮಿ ಕಂಪಿಸಿದ ಅನುಭವ ಆಗಿದೆ ಅನ್ನೋ ಮಾಹಿತಿ ಪವರ್ ಟಿವಿಗೆ ಲಭ್ಯ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಶಿರಾಳಕೊಪ್ಪ ಪಟ್ಟಣ ಅಲ್ಲಿ ಬೆಳಗಿನ ಜಾವ 3:35 ಅಷ್ಟೊತ್ತಿಗೆ ಭೂಮಿ ಕಂಪಿಸಿದ ಅನುಭವ ಅಲ್ಲಿಯ ಜನರಿಗಾಗಿದೆ. ಶಿರಾಳಕೊಪ್ಪದಿಂದ 3 ಕಿಲೋಮೀಟರ್ ದೂರದಲ್ಲಿ ಈ ಭೂಕಂಪನದ ಅನುಭವ ಆಗಿದೆ. ರಿಕ್ಟರ್ ಮಾಪಕದಲ್ಲಿ 4.1ರಷ್ಟು ತೀವ್ರತೆ ಕೂಡ ದಾಖಲಾಗಿದೆ. ಭಾರೀ ಶಬ್ದದಿಂದಾಗಿ ಜನತೆ ಬೆಚ್ಚಿಬಿದ್ದಿದ್ದಾರೆ. ಭೂಮಿ ಕಂಪನದ ಬಗ್ಗೆ ಜಿಲ್ಲಾಡಳಿತ ಇನ್ನೂ ಸ್ಪಷ್ಟನೆ ನೀಡಬೇಕಾಗಿದೆ. ಗೋವಾ ಮೋಹನ್ ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ. ಕೃಷ್ಣ ನನ್ನ ಕಲೆಗೆ ನಮ್ಮ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿ ಮತ್ತಷ್ಟು ಮಾಹಿತಿ ನೀಡ್ತಾರೆ. ಎಸ್, ಇದು ಭೂಕಂಪನ ಅನ್ನೋದೇ ಕನ್ಫರ್ಮ್ ಆಗಿದೆಯಾ ಮೋಹನ್? ಎಸ್ ರಗಸೂರ್ಯ, ಏನು ಶಿರಾಳಕೊಪ್ಪ ಮತ್ತು ಸಾಗರ ಭಾಗ ಮತ್ತು ಹಾವೇರಿಯ ಪಟ್ಟಣದ ಕೆಲವು ಭಾಗಗಳಲ್ಲಿ ಅಂದ್ರೆ ಸಮೀಪದಲ್ಲಿ ಈ ಒಂದು ಭೂಕಂಪನದ ಅನುಭವ ಉಂಟಾಗಿದೆ ಅಂತ ಹೇಳಿ ಅಲ್ಲಿನ ನಾಗರಿಕರು ಹೇಳ್ತಾ ಇರೋಂಥದ್ದು. ಆದ್ರೆ ಭೂಮಿ ನಡುಗಿಲ್ಲ, ಯಾವುದೇ ಈ ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿ ಆಗಿಲ್ಲ, ಯಾವುದು ಇಲ್ಲ. ಆದ್ರೆ ಒಂದು ಭೂಕಂಪನದ ಅನುಭವ ಆಗಿದೆ ಮತ್ತು ಭಾರಿ ಶಬ್ದ ಒಂದು ಉಂಟಾಗಿದೆ ಅನ್ನುವಂತಹ ಲೆಕ್ಕದಲ್ಲಿ ಈಗ ಶಿರಾಳಕೊಪ್ಪದ ಜನತೆ ಮಾತನಾಡಿಕೊಳ್ಳುತ್ತಾ ಇರುವಂತದ್ದು. ಅದಲ್ಲದೆ ಇವತ್ತು ಬೆಳಗಿನ ಜಾವ 3:35 ಸಂದರ್ಭದಲ್ಲಿ ಏನು ಶಿರಾಳಕೊಪ್ಪ ಪಟ್ಟಣದ ಎಲ್ಲ ಒಂದು ಜನರು ಈ ಒಂದು ಭಾರಿ ಶಬ್ದ ಉಂಟಾದ ಬಳಿಕ ಎಲ್ಲರೂ ಕೂಡ ನಿದ್ದೆಯಿಂದ ಎಚ್ಚೆತ್ತು ಮನೆಯಿಂದ ಹೊರಗೆ ಓಡಿ ಬಂದಿದ್ದಾರೆ. ಈ ಒಂದು ಏನು ಅಂದಾಜು ತೀವ್ರತೆ ಭೂಕಂಪ 4.1 ತೀವ್ರತೆ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಇತ್ತೀಚೆಗೆ ಏನು ಸಂಭವಿಸಿದ ಭೂಕಂಪಗಳ ಅಧಿಕೃತ ವರದಿಗಳು ವಿಳಂಬ ಆಗಿ ಕಂಡು ಬರುತ್ತೆ. ಅದು ಬೆಂಗಳೂರಿನಲ್ಲಿರುವಂತಹ ಕೇಂದ್ರ ಕಚೇರಿಯಿಂದಾನೇ ತಿಳ್ಕೊಬೇಕಾಗತ್ತೆ. ಇದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದಂತಹ ಅವರು ಒಂದು ಮಾಹಿತಿಯನ್ನು ನೀಡಿರುವಂತದ್ದು. ಈ ಒಂದು ಸೆಲ್ವಮಣಿಯವರು ಮಾಹಿತಿ ನೀಡುವಂತದ್ದು. ಬೆಳಗಿನ ಜಾವ ಏನ್ ಭೂಕಂಪ ಉಂಟಾಗಿದೆ, ಈ ಸಂದರ್ಭದಲ್ಲಿ ಉಂಟಾಗಿರುವಂತದ್ದು ನಿಜವಾಗ್ಲೂ ಭೂಕಂಪನದ ಎಂಬಂತಹ ಮಾಹಿತಿ ಸುಮಾರು 10:30 ಬಳಿಕ ಸಿಗುತ್ತೆ ಎಂಬಂತಹ ಮಾಹಿತಿಯನ್ನ ಪವರ್ ಟಿವಿಗೆ ನೀಡಿರುವಂತದ್ದು. ಭೂಮಿ ನಡುಗಿದ ಅನುಭವ ಆಗಿದೆ ಅಂತ ಹೇಳಿ ಸುಖನಿದ್ದೆಯಲ್ಲಿದ್ದ ಜನರು ಮಕ್ಕಳು ಮರಿಗಳನ್ನ ಎದೆಗವಿಸಿಕೊಂಡು ಹೊರಗೆ ಓಡಿ ಬಂದಿದ್ದಾರೆ. ಮೊದಲಿಗೆ ಭೂಮಿ ಕಂಪಿಸಿದ ಅನುಭವ ಉಂಟಾಗಿದೆ. 10 ನಿಮಿಷದ ಬಳಿಕ ಮತ್ತೊಂದು ಶಬ್ದ ಉಂಟಾಗಿದೆ. ಆದ್ರೆ ಆ ಸಂದರ್ಭದಲ್ಲಿ ಕಂಪನದ ಅನುಭವ ಆಗಿಲ್ಲ ಎಂಬಂತಹ ಸ್ಥಳೀಯರು ಹೇಳುವಂತದ್ದು ಮಾತು. ಇದಲ್ಲದೆ ನಿದ್ರೆಗೆ ಜಾರಿದ್ದ ಏನು ಜನರಿದ್ದಾರೆ, ಇವರೆಲ್ಲರೂ ಕೂಡ ಯಾವುದೇ ಒಂದು ವಸ್ತುಗಳ ಚೆಲ್ಲಾಪಿಲ್ಲಿ ಆಗಿಲ್ಲ. ಆದ್ರೆ ಒಂದು ಭಾರಿ ಶಬ್ದದ ಅನುಭವ ಉಂಟಾಗಿರೋದ್ರಿಂದ ನಾವು ಭೂಕಂಪ ಅನ್ಕೊಂಡಿದೀವಿ ಅನ್ನೋಂತ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಇದನ್ನ ತಜ್ಞರೇ ಇದರ ಬಗ್ಗೆ ಒಂದು ಸಮಗ್ರವಾದ ಪ್ರತಿಕ್ರಿಯೆಯನ್ನ ನೀಡಬೇಕಾಗಿದೆ. ಗಾಟ್ ಇಟ್, ಥ್ಯಾಂಕ್ ಯು ಮೋಹನ್. ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.